नमस्कार वीक्षकरे, स्ट्रेट फॉरवर्ड कार्यक्रम के स्वागत। राजकीय आलदलीसुगू कंडु कानदंतिरुवंता राजकीय नीति विश्लेषण स्ट्रेट फॉरवर्ड कार्यक्रम नम जो राजकीय विश्लेषक वीरेंद्रवर वीरेंद्रवर कार्यक्रम के स्वागत। नम टीम पॉइंट्स मैं मदद नोड़बिड़ो वे सिद्रामय्योत्सव आयु इन अमित शाह एंट्री ने जे डी एस कथे ऐनो राष्ट्रीय पक्ष अब्बरद नदे जे डी एस ने 2023 के जे डी एस भविष्य ऐन प्रश्न कूड़ा इवन राजकीय वयदली चर्चेगीडा नानु वीरेंद्रवर मदल के केल्तने नोड़ी बी जे पी और 150 अंतर कांग्रेस ना 150 क्षेत्र अंतर जे डी एस 123 अंत 123 2023 चुनाव के ना 123 गेल्ती अंत वो प्रादेशिक पक्षवा कॉन्फिडेंस हेल्त ऐन अन्सत मिशन 123 अंत कुमारस्वामी मोदले स्टार्ट हाउ सो यारू निरीक्षे इन एलेक्षन इयर अंत कूड़ा यारू कन्सिडर आ हंतदल वो वर्कशाप अल और बिड़दिया तोटद मनयल वो कार्यगारवर्पड़ी सुदीर्घ अब सुदीर्घवा अजेंडान से बहुश यारू कूड़ा इेनो 123 अंतर कुमारस्वामी अंत सहजवा प्रश्ने याकंद्रे एो जन अपहास्य कूड़ा इत 23 कथे 123 अंतर हाददल हीगिवगा कुमारस्वामी ओवर कॉन्फिडेंस सहजवाद प्रश्न याकंद्रे हेतिरतर राष्ट्रीय पक्ष राष्ट्रीय पक्ष आ पक्ष अब्बर नम हर अस्ुडिल सामान्यवा हेल्ता देवेगौड़ कूड़ा हीगिवे सिद्रामोत्सव कड़े भाला अब्बरदी नडसदार इन कड़े अमित शाह एंट्री को स्टेट के अमित शाह एंट्री को नोड़ ओपन वर्कशापी अजेंडा से आदरे इंटर्नली अंडरग्रउंड वर्क भाला व्यवस्थित माता अदान बर्ता है हीगिवगा जे डी एस अस्तिव प्रश्ने बहुत मुख्यवाद प्रश्ने अंत नन राष्ट्रीय पक्ष अब्बर अंतर आ अब्बरद नदे इवर अलीवू उ प्रश्ने कण्डे बंदिया बहुश कुमारस्वामी चिंतीबा विचार याकंद 2018 चुनाव पैस्थितिगू 2013 पैस्थितिगू इवती भाला व्यत्यास है याकंद्रे कुमारस्वामी नेरा नेर तोड़े तटी बहला शासक होगतार अब गुब्बि वासवरबू शिवलींगेगौड़ीबू ए टी रामस्वामी अंतरू कूड़ा पक्ष बिड़ता अवंतमात कर्तव्य इन कोलार शासक यार अंदकोले होबिटार हीगिदू कूड़ा कुमारस्वामी वो कॉन्फिडेंस ऐन यू वो धैर्य इटकर्तार बेरेन नावे किंग मेकर आगो अगर हो रे इला ना मैजिक नंबर नम गुरी अंत हेतिर बहुश अदे कूड़ा ना निंदे विश्लेषण हेतनी निम्ब आरंभद अंश ऐन मोदल आयाम नि ಅದಕ್ಕೆ ನಾನು ಕೊಡುವಂತ ಉತ್ತರ ಒಂದು ಸಾಲಿಂದ ಏನಂದ್ರೆ ಡೆಫಿನೆಟ್ಲಿ ಜೆಡಿಎಸ್ ಗೆ ಈ ಕಡೆ ಸಿದ್ರಾಮೋತ್ಸವ ಈ ಕಡೆ ಅಮಿತ್ ಶಾ ಎಂಟ್ರಿಯ ನಡುವೆ ಒಂದು ದೊಡ್ಡ ಸವಾಲು ಕಡ ಆಗಿದೆ ಅಲ್ಲ ಈಗ ಜೆಡಿಎಸ್ ಗೆ ನೋಡಿ ಯಡಿಯೂರಪ್ಪನವರ ಯಾವಾಗ ವಚನ ಭ್ರಷ್ಟತೆ ಆರೋಪವನ್ನು ಜೆಡಿಎಸ್ ಮೇಲೆ ಹೊರಿಸಿ ಹೋದ್ರು ಚುನಾವಣೆಗೆ ಆ ಸಂದರ್ಭದಲ್ಲಿ ಜೆಡಿಎಸ್ 28 ಸೀಟ್ ಅನ್ನು ತೆಗೆದುಕೊಳ್ಳು ಸೊ ಅದರಿಗಿಂತ ವರ್ಸ್ಟ್ ಸಿಚುಯೇಷನ್ ಜೆಡಿಎಸ್ ಗೆ ಇವತ್ತಿದೆಯಾ ಅಂತ ಅನ್ಸುತ್ತೆ ನಿಮಗೆ ಇದು ನೀವು ರಾಜಕೀಯವಾಗಿ ನೋಡಿ 2008 ಸನ್ನಿವೇಶ ಹೇಗಿತ್ತು ಅಂದ್ರೆ ವಚನ ಭ್ರಷ್ಟತೆಯ ಜೊತೆ ಜೊತೆಗೆ ಕುಮಾರಸ್ವಾಮಿ ಅವರು ಯಾರು ಜೆಡಿಎಸ್ ನ ಏಕೈಕ ಮುಖ ಅಂತ ಹೇಳಿ ಇದ್ರು ಅವರ ಪರ್ಫಾರ್ಮೆನ್ಸ್ ಡೌನ್ ಆಗ್ತಾನೆ ಬಂದಿದೆ ಯಾಕಂದ್ರೆ 2004 ರಲ್ಲಿ ತೆಗೆದುಕೊಂಡಂತ ಸೀಟ್ ಎಷ್ಟು ಜೆಡಿಎಸ್ 99 ರಲ್ಲಿ ತೆಗೆದುಕೊಂಡಂತ ಸೀಟ್ ಎಷ್ಟು 94 ರಲ್ಲಿ ತೆಗೆದುಕೊಂಡಂತ ಸೀಟ್ ಎಷ್ಟು ಈ ಎಲ್ಲ ಸಂದರ್ಭಗಳಲ್ಲೂ ದೇವೇಗೌಡರ ನೇತೃತ್ವ ಆದರೆ ಯಾವಾಗ ಕುಮಾರಸ್ವಾಮಿ ಅವರು ನೇತೃತ್ವ ತೆಗೆದುಕೊಂಡ್ರು ಟಿಲ್ ಟುಡೇ ದೇವೇಗೌಡರ ಹೈಯೆಸ್ಟ್ ನಂಬರ್ ಗ್ರಾಸ್ ನ ಜೆಡಿಎಸ್ ಕ್ರಾಸ್ ಮಾಡ್ಲಿಕ್ಕೆ ಇವತ್ತಿಗೂ ಆಗಿಲ್ಲ ಕುಮಾರಸ್ವಾಮಿ ಅವರು ಅಲ್ಲ ಅದು ಸಿದ್ದರಾಮಯ್ಯ ಅವರು ಪಕ್ಷ ಬಿಟ್ಟ ನಂತರ ವಕ್ಕುರುಬ ಅನ್ನುವಂತದ್ದು ಇವತ್ತು ಕೂಡ ಯು ಆರ್ ರೈಟ್ ಅದೇ ಕಾರಣಕ್ಕೆ ರೆಲೆವೆಂಟ್ ಯು ಆರ್ ಅಬ್ಸಲ್ಯೂಟ್ಲಿ ರೈಟ್ ಅದೇ ಕಾರಣಕ್ಕೆ ರೆಲೆವೆಂಟ್ ಈಗ ಅಂತ ಯಾಕೆ ಸಿದ್ದರಾಮೋತ್ಸವ ಅವರನ್ನ ಚಿಂತೆಗೀಡ್ ಮಾಡಬೇಕು ಯಾಕೆ ಅಮಿತ್ ಶಾ ಅವರ ಎಂಟ್ರಿ ಚಿಂತೆಗೀಡ್ ಮಾಡಬೇಕು ಅಂದ್ರೆ ಈ ಎಲ್ಲಾ ಕಾರಣಗಳಿಗಾಗಿ ಸಿ 2018 ರಲ್ಲಿ ಒಂದು ಹೋಪ್ ಇತ್ತು ಅವರಿಗೆ ಏನು सहजवा अल बंद राहुल गांधी और बी टीम आ कारण नमी नष्ट आंतर योक अदू परोक्ष प्लस आगेबावे के कड़े नष्ट आगे के प्लस स्वल्प बी जे पी एली
ತನ್ನ ಅಭ್ಯರ್ಥಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಆ ಕಾರ್ಯಕರ್ತರಿಗೆ ಗೊತ್ತಿರುತ್ತೋ ಅಲ್ಲಿ ಜೆಡಿಎಸ್ ಗೆಲ್ಲುವಂತ ಸಾಧ್ಯತೆ ಇದ್ದರೆ ಓಟ್ ಹಾಕಿರ್ಬೋದು ಯಾವ ಕಾರಣಕ್ಕಾಗಿ ನಾಳೆ ಬಿಜೆಪಿ ಜೊತೆ ಹೋಗಬಹುದು ಅನ್ನೋ ಕಾರಣಕ್ಕಾಗಿ ಆದರೆ ಈ ಬಾರಿ ಆ ರೀತಿಯ ಸಾಧ್ಯತೆಗಳು ಇಲ್ಲ ನಂಬರ್ 1 ನಂಬರ್ 2 ನೀವು ಇಡಿ ರಾಜ್ಯದ ಚಿತ್ರವನ್ನು ತೆಗೆದುಕೊಂಡಾಗ ಜೆಡಿಎಸ್ ನೆಲೆ ಇರೋದೆಲ್ಲಿ ಹಳೆ ಮೈಸೂರಲ್ಲಿ ಹಳೆ ಮೈಸೂರಲ್ಲಿ ಜೆಡಿಎಸ್ ಗೆ ನೇರ ಎದುರಾಳಿ ಯಾರು ಕಾಂಗ್ರೆಸ್ ಕಾಂಗ್ರೆಸ್ ಹಾಗೂ ಜೆಡಿಎಸ್ ನ ನಡುವೆ ನೇರಾನೇರ ಪೈಪೋಟಿ ಇರುವಂತದ್ದು ಆದರೆ ಬಿಜೆಪಿ ತನ್ನ ಶಕ್ತಿಯನ್ನು ಬೆಳೆಸಿಕೊಳ್ಳುವಂತ ಪ್ರಯತ್ನವನ್ನ ನಿರಂತರವಾಗಿ ಮಾಡುತ್ತಾ ಇದೆ ಈಗ ಇನ್ನಷ್ಟು ಪ್ರಬಲವಾಗಿ ಮಾಡುತ್ತಾ ಇದೆ ಅದೇ ಕಾರಣಕ್ಕಾಗಿ ಮೋದಿ ಅವರು ಮೈಸೂರಿಗೆ ಬಂದು ಹೋಗಿದ್ದು ಅಂತ ಆ ದೃಷ್ಟಿಯಿಂದ ನೋಡೋದಾದ್ರೆ ಕುಮಾರಸ್ವಾಮಿ ಅವರಿಗೆ 2008 ಗಿಂತ ವರ್ಸ್ಟ್ ಸಿಚುಯೇಷನ್ ಮೇಲ್ನೋಟ ಕಾಣಿಸ್ತಾ ಇಲ್ಲ ಆದರೆ ಆಂತರಿಕವಾಗಿ ಡೆಫಿನೆಟ್ಲಿ ಅವತ್ತಿನ ಸನ್ನಿವೇಶವೇ ಇವತ್ತಿಗೂ ಇದೆ ಹೊರನೋಟಕ್ಕಲ್ಲಗಿರಿ ಒಳನೋಟದಲ್ಲಿ ಒಂದು ಜೆಡಿಎಸ್ ಮೇಲೆ ಬಹಳ ದೊಡ್ಡ ಆರೋಪ ಇರುವಂತದ್ದು ಅವಕಾಶವಾದಿ ರಾಜಕಾರಣವನ್ನ ಜೆಡಿಎಸ್ ಮಾಡ್ತಾ ಬಂದಿದೆ ಒಂದು ಪ್ರಾದೇಶಿಕ ಪಕ್ಷವಾಗಿ ನೀವು ಆಂಧ್ರ ಪ್ರದೇಶ ತಮಿಳುನಾಡಲ್ಲಿ ನೋಡಿದ್ರೆ ಅವರು ಎಷ್ಟು ಪ್ರಬಲವಾಗಿದ್ದಾರೆ ನಮ್ಮಲ್ಲೂ ಪ್ರಬಲವಾಗಿದ್ದಂತ ಪ್ರಾದೇಶಿಕ ಪಕ್ಷ ಬಹಳ ವೀಕ್ ಆದಂತ ಒಂದು ಪರಿಸ್ಥಿತಿಯನ್ನು ಅನುಸರಿಸಿದೆ ಅದಕ್ಕೆ ಅವರ ಅವಕಾಶವಾದಿ ರಾಜಕಾರಣವೇ ಕಾರಣ ಅನ್ನುವಂತ ಒಂದು ಆರೋಪ ಇದೆ ಸೋ ಈಗ ಬಿಜೆಪಿಯ ಜೊತೆ ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೇನಪ್ಪ ಜೆಡಿಎಸ್ ಅನ್ನೋ ಭಾವನೆ ವ್ಯಕ್ತ ಆಗ್ತಾ ಇತ್ತು ಆದರೆ ಈಗ ಮೊನ್ನೆ ಪ್ರವೀಣ್ ಹತ್ಯೆ ಕೊಲೆಯ ಒಂದು ಬಳಿಕ ಕುಮಾರಸ್ವಾಮಿ ಅವರ ಒಂದು ಏನು ಅವರು ವಾಗ್ದಾಳಿ ನಡೆಸಿದ್ದಾರೆ ಬಿಜೆಪಿ ವಿರುದ್ಧ ಅಷ್ಟೇ ಸ್ಟ್ರಾಂಗ್ ಆಗಿ ವಾಗ್ದಾಳಿ ಮಾಡಿದ್ರು ನೋಡಿ ನೀವು ಅವಕಾಶವಾದಿ ರಾಜಕಾರಣ ಅಂದ್ರಿ ಬಹುಶಃ ದೇವೇಗೌಡರದು ಅಧಿಕಾರ ಕೇಂದ್ರಿತ ರಾಜಕಾರಣದ ಭಾಗವಾಗಿ ಅವರು ಅದನ್ನು ಮಾಡಿರಬಹುದು ಇದು ಕ್ವೈಟ್ ನ್ಯಾಚುರಲ್ ಪಾಲಿಟಿಕ್ಸ್ ಅಲ್ಲಿ ಯಾರಿಗಾದರೂ ಅಧಿಕಾರ ಬೇಕು ಯಾರಿಗೆ ಬೇಡ ಯಾವುದೇ ಪಕ್ಷದವರು ತಗೊಳ್ಳಿ ಅಧಿಕಾರ ಬೇಕು ಅದಕ್ಕೋಸ್ಕರ ಎಂತೆಂಥ ಮೈತ್ರಿಗಳಾಗೋಗ್ಬಿಟ್ಟಿದೆ ಕಾಶ್ಮೀರಕ್ಕಿಂತ ಬೇರೆ ಎಕ್ಸಾಂಪಲ್ ಬೇಕಾ ನಿಮಗೆ ಹಿಂದೆ ನಾವು ನೋಡಿದ್ದೀವಲ್ಲ ಆ ರೀತಿ ಎಕ್ಸಾಂಪಲ್ಗಳನ್ನೆಲ್ಲ ನಾವು ನೋಡಿದ್ದೀವಿ ಬೇರೆ ಬೇರೆ ರಾಜ್ಯಗಳಲ್ಲಿ ಶಿವಸೇನೆ ಕಾಂಗ್ರೆಸ್ ಒಟ್ಟಾಗಿ ಮಹಾರಾಷ್ಟ್ರದಲ್ಲಿ ಸರ್ಕಾರ ಮಾಡ್ತಾರೆ ಅದು ಅವಕಾಶವಾದಿತನ ಅಲ್ವಾ ಅದು ಅಧಿಕಾರ ಕೇಂದ್ರಿತ ರಾಜಕಾರಣ ಅಲ್ವಾ ಅಂಥದ್ದೇ ರಾಜಕಾರಣವನ್ನು ಜೆಡಿಎಸ್ ಕೂಡ ಮಾಡ್ತಾ ಬಂದಿದೆ ಆ ಕಾರಣಕ್ಕಾಗಿ ಅವರು ತುಂಬ ಕಳ್ಕೊಂಡಿದ್ದಾರೆ ಇವತ್ತು ಶಿವಸೇನೆ ಹೇಗೆ ಕಳ್ಕೊಂಡಿದೆಯೋ ಅದೇ ರೀತಿ ಜೆಡಿಎಸ್ ಕೂಡ ಕಳ್ಕೊಂಡಿದೆ ಇದು ಸ್ವಯಂಕೃತ ಅಪರಾಧ ಅಂತ ನಾನು ಹೇಳ್ತೀನಿ ಅವರು ತಮ್ಮ ಕೈಯಾರೆ ಮಾಡ್ಕೊಂಡಿರುವಂಥದ್ದು ಈ ಹಿಂದಿನ ಅವರ ಮೂಗಳನ್ನ ನೋಡ್ತಾ ಬಂದರೆ ನೀವು ಹೇಳಿದ್ರಿ ಅವರು ಬಿಜೆಪಿ ಜೊತೆ ಹೋಗುವಂಥ ಲಕ್ಷಣಗಳು ಗೋಚರಿಸ್ತಾ ಇತ್ತು ಅಂತ 2018 ಚುನಾವಣೆಯ ಸಂದರ್ಭದಲ್ಲೂ ಅದೇ ರೀತಿಯ ಲಕ್ಷಣಗಳು ಗೋಚರಿಸ್ತಾ ಇತ್ತು ಆದರೆ ರಿಸಲ್ಟ್ ಬಂದ ನಂತರ ಏನಾಯಿತು ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ ಅವ್ರು ಹೇಳ್ತಾರೆ ಅವರೇ ನಮ್ಮ ಮನೆ ಬಾಗಿಲಿಗೆ ಬಂದರು ಅಂತ ಫೈನಲ್ ಡಿಸಿಷನ್ ಮೇಕರ್ ನೀವೇ ಅಲ್ವಾ ಕಿಂಗ್ ಮೇಕರ್ ನೀವೇ ಆಗಿದ್ರಿ ಅಲ್ವಾ ಸೊ ಈ ದೃಷ್ಟಿಯಿಂದ ನೋಡೋದಾದರೆ ಜೆಡಿಎಸ್ ಈ ಹಿಂದೆ ಕೆಲವು ಸ್ವಯಂಕೃತ ಅಪರಾಧಗಳಿಂದಾಗಿ ಒಂದಷ್ಟು ಕಳೆದುಕೊಂಡಿದೆ ಅದರ ಭಾಗವಾಗಿಯೇ ಅದರಿಂದ ಅದರದೇ ಶಾಸಕರು ದೂರ ಆಗ್ತಾ ಇದ್ದಾರೆ ಹೀಗಿದ್ದರೂ ಕೂಡ ಅವರಿಗೊಂದು ಕಾನ್ಫಿಡೆನ್ಸ್ ಇದೆ ಒಂದು ಮಿನಿಮಮ್ ಸೀಟ್ಸ್ ತಗೋತೀವಿ ಅಂತ ಹೆಂಗೆ ಅಂತ ಕೂಡ ಹೇಳ್ಬಿಡ್ತೀನಿ ಹೇಗಿರಿ ನೀವು ಲೆಕ್ಕ ಹಾಕಳಿ ಮನೆಯೆಲ್ಲ 5 ಸೀಟ್ ಬರುತ್ತೆ ಕುಮಾರಸ್ವಾಮಿ ಅವರು ಅನಿತಾ ಕುಮಾರಸ್ವಾಮಿ ಅವರು ನಿಲ್ಲಲ್ಲ ಅಂತಿದ್ದಾರೆ ಅನಿತಾ ಕುಮಾರಸ್ವಾಮಿ ಅವರು ಇಲ್ಲ ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವರಾದರೂ ನಿಲ್ತಾರೆ 2 ರೇವಣ್ಣ ಅವರು ಫಿಕ್ಸಾ 3 ಭವಾನಿ ರೇವಣ್ಣ ಅವರು ನಿಲ್ತಾರೆ ಅನ್ನುವಂಥ ಚರ್ಚೆ ಇದೆ ಅಲ್ವಾ 4 ಅಲ್ಲಿ ಡಿ ಸಿ ತಮ್ಮಣ್ಣವರು 5 ಈ ಕಡೆ ಶ್ರವಣ್ ಬೆಳಗೊಳ ಬಾಲಕೃಷ್ಣೇಗೌಡರು 6 ನಾನು ಹೇಳ್ತಿರೋ ಮೇಲ್ನೋಟಕ್ಕೆ 6 ಸೀಟ್ ಲೆಕ್ಕ ಕೊಡ್ತಾ ಇದ್ದೀನಿ ನಿಮಗೆ ಹಿಂಗೆ ಬಾಲಕೃಷ್ಣೇಗೌಡರು ನನಗೊಂದು ಅವಕಾಶ ಕೊಡಿ ಅಂತಲೇ ಕೇಳ್ಬಿಟ್ಟಿದ್ದಾರೆ ಅಲ್ವಾ ಹಿಂಗೆ 5-6 ನಾನು ಇಲ್ಲೇ ಎದುರುಗಡೆ ನಿಮಗೆ ಲೆಕ್ಕ ಕೊಟ್ಬಿಟ್ಟೆ ಹಿಂಗೊಂದು 10-12 ಸೀಟು ಜೊತೆಗೆ ಆ ಕಡೆ ಬಂಡೆಪ್ಪ ಕಾಶೆಂಪೂರು ಈ ಕಡೆ ಸಾರಾ ಮಹೇಶು ಈ ಥರದವ್ರು ಕೆಲವರು ಇದಾರಲ್ಲ ಈ ಕಾನ್ಫಿಡೆನ್ಸ್ ಅವರಿಗಿದೆ ಒಂದು 20-25 ತಗೊಂಡ್ರೆ ಅವರಿಬ್ರು 100-100 ಹತ್ರ ಬಂದರು ಅವ್ರು 100 ತಗೊಳ್ಳಿ ಇವ್ರು 100 ತಗೊಳ್ಳಿ ನಾವು 25 ತಗೊಂಡು ಸಿ ಎಂ ಸೀಟ್ ಕೇಳ್ತೀವಿ ಅನ್ನೋ ಥರದ ರಾಜಕಾರಣ ನಡ್ಕೊಂಡು ಬರ್ತಾ ಇದೆ ಆ ರೀತಿಯ ಕ್ಯಾಲ್ಕುಲೇಷನ್ನ ಮಾಡ್ಕೊಂಡು ಅವರ ಕಾರ್ಯಕರ್ತರು ಮಾತನಾಡ್ತಾನೆ ಇರ್ತಾರೆ ಈ ರೀತಿಯಾಗಿ ನಡೀತಾ ಇದೆ ಹೇಗಿರಿ ವೀರೇಂದ್ರ ಅವರೇ ಅಷ್ಟು ಸೀಟನ್ನು ತಗೋಬೇಕು ಅಂದರೂ ಕೂಡ ಜೆ ಡಿ ಎಸ್ ತನ್ನ ಬಲಾಢ್ಯ ಪ್ರದೇಶ ಏನಿದೆ ಮಂಡ್ಯ ಮೈಸೂರು ಹಳೆ ಮೈಸೂರು ಭಾಗದಲ್ಲಿ ಅವರು ಅವ್ರ ಸ್ಟ್ರೆಂತನ್ನು ತೋರಿಸ್ಬೇಕು ಈಗ ಒಕ್ಕಲಿಗ ಕಮ್ಯುನಿಟಿಯ ಒಂದು ಮತವನ್ನೇ ಅವರು ಆಧಾರವಾಗಿಟ್ಕೊಂಡು ಅವ್ರ ಸ್ಟ್ರೆಂತನ್ನು ತೋರಿಸ್ತಾ ಇದ್ರು ಈಗ ಕಾಂಗ್ರೆಸ್ನ ಡೆವಲಪ್ಮೆಂಟ್ಸ್ನ ನೋಡಿದ್ವಿ ಒಂದು ಕಡೆ ಸಿದ್ದರಾಮಯ್ಯ ಅವರು ಅಹಿಂದ ಒಗ್ಗಟ್ಟು ಮಾಡಿದ್ರೆ ಇದ್ರು ಕೂಡ ಡಿ ಕೆ ಶಿವಕುಮಾರ್ ಒಕ್ಕಲಿಗರ ಸಮುದಾಯದ ಮುಂದೋಗಿ ನನಗೂ ಒಂದು ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ ಅಂದರೆ ಆ ಮೂಲಕ ಒಂದು 30% ವೋಟ್ ಆದರೂ ಕಿತ್ಕೋಬೋದಾ ಒಕ್ಕಲಿಗರದ್ದು ಡಿ ಕೆ ಶಿವಕುಮಾರ್ ಇದು ಜೆ ಡಿ ಎಸ್ಗೆ ಎಫೆಕ್ಟ್ ಆಗಲ್ವಾ ನೀವು ಫಸ್ಟ್ ಹೇಳಿದ್ರಲ್ಲ ತುಂಬ ಕರೆಕ್ಟ್ ಇವತ್ತಿಗೂ ಒಕ್ಕಲಿಗರ ಜೆ ಡಿ ಎಸ್ ಜೊತೆ ಇದ್ದಾರೆ ಬಹುತೇಕರು ಇದ್ದಾರೆ ಅನ್ನೋದು 100% ಕರೆಕ್ಟ್ ನೋ ಡೌಟ್ ಇನ್ ದಟ್ ಯಾಕಂದರೆ ಒಕ್ಕಲಿಗರ ಕೇಂದ್ರಿತವಾಗಿ ಆ ಪಕ್ಷ ಬೆಳೀತಾ ಇದೆ ತನ್ನ ನೆಲೆಯನ್ನು ಕಂಡುಕೊಂಡಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ ಆದರೆ ಡಿ ಕೆ ಶಿವಕುಮಾರ್ ಎಷ್ಟರ ಮಟ್ಟಿಗೆ ಒಕ್ಕಲಿಗ ಸಮುದಾಯದ ಮತವನ್ನು ಸೆಳೆಯಬಲ್ಲರು ಇದು ಇವತ್ತಿಗೂ ಪ್ರಶ್ನೆ ಇದೆ ಕನಕಪುರದಲ್ಲಿ ರಾಮನಗರದಲ್ಲಿ ಚನ್ನಪಟ್ಟಣದಲ್ಲಿ ಎಲ್ಲೋ ಕೆಲವು ಕಡೆ
ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ತೆಗೆದುಕೊಳ್ಳೋದು ಬೇರೆ ವಿಷಯ. ಆದರೆ ಡಿ ಕೆ ಶಿವಕುಮಾರ್ ಮಂಡ್ಯದಲ್ಲಿ ಓಟ್ ತಗೋತಾರ, ಡಿ ಕೆ ಶಿವಕುಮಾರ್ ಚಾಮರಾಜನಗರದಲ್ಲಿ ಓಟ್ ತಗೋತಾರ, ಡಿ ಕೆ ಶಿವಕುಮಾರ್ ಮೈಸೂರಲ್ಲಿ ಓಟ್ ತಗೋತಾರ, ಡಿ ಕೆ ಶಿವಕುಮಾರ್ ಹಾಸನದಲ್ಲಿ ಓಟ್ ತಗೋತಾರ? ಸಹಜವಾದ ಪ್ರಶ್ನೆ ಅಲ್ವಾ. ಅಲ್ಲಿ ಒಕ್ಕಲಿಗರು ಡಿ ಕೆ ಶಿವಕುಮಾರ್ ಅವ್ರನ್ನ ನೋಡಿ ಮತ ಹಾಕ್ತಾರ ಕಾಂಗ್ರೆಸ್ಗೆ? ಇದಕ್ಕೆ ಉತ್ತರ ಇವತ್ತಿಗೆ ನಿಮಗೆ ಇಲ್ಲ. ಕೇಳ್ತಾ ಇದ್ದಾರೆ, ಯು ಆರ್ ರೈಟ್, ಡಿ ಕೆ ಶಿವಕುಮಾರ್ ಹೋಗಿ ಒಕ್ಕಲಿಗರ ಒಂದು ಸಮಾವೇಶದಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಕೇಳಿದ್ರು, ಒಕ್ಕಲಿಗರು ಹಿಂದೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದರು, ಈಗ ನನಗೊಂದು ಅವಕಾಶ ಬಂದಿದೆ, ನನ್ನ ಕೈ ಹಿಡೀರಿ, ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದ್ರು. ಆ ಮತವನ್ನು ಸೆಳೆಯುವಂಥ ಪ್ರಯತ್ನದ ಭಾಗವಾಗಿ ಒಂದು ಎಮೋಷ್ನಲ್ ಟಾಕ್ ಅದು. ಆದರೆ ಒಕ್ಕಲಿಗರು ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ನೋಡಿ ಕಾಂಗ್ರೆಸ್ಗೆ ಓಟ್ ಹಾಕ್ತಾರಾ? ಈ ಪ್ರಶ್ನೆ ಇವತ್ತಿಗೂ ಕೂಡ ಪ್ರಶ್ನೆಯೇ. ಒಂದು ಈಗ ಬಿ ಜೆ ಪಿ ಕೂಡ ಒಕ್ಕಲಿಗರ ಒಂದು ಪ್ರಾಬಲ್ಯ ಇರುವಂಥ ಕ್ಷೇತ್ರಗಳಲ್ಲಿ ತನ್ನ ಒಂದು ಸ್ಟ್ರೆಂತನ್ನು ತೋರಿಸ್ತಾ ಇದೆ. ಇತ್ತೀಚಿನ ಚುನಾವಣೆಗಳಲ್ಲಿ ನೀವು ನೋಡಿದರೆ ಹಾಸನದಲ್ಲಿ ಗೆದ್ದರು ಪ್ರೀತಮ್ ಗೌಡ, ಹಾಂ ಪ್ರೀತಮ್ ಗೌಡ ಅವ್ರು ಗೆದ್ದರು, ಮತ್ತು ಸಾಕಷ್ಟು ಆಪ್ಷನ್ಸ್ ಇದೆ. ಸಕಲೇಶ್ಪುರದಲ್ಲಿ ಕೆಲವೇ ಮತಗಳಲ್ಲಿ ಸೋತರು ಅವರು ಬಿ ಜೆ ಪಿ, ಈ ರೀತಿ ಫೈಟ್ ಕೊಟ್ಟಿರುವಂಥದ್ದು. ಸೊ ಈಗ ಮಂಡ್ಯವನ್ನು ಕೂಡ ಅವರು ದೃಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ, ಬಿ ಜೆ ಪಿ ಕೆಆರ್ಪೇಟೆ ಗೆದ್ದರಲ್ಲ, ಕೆಆರ್ಪೇಟೆ ಗೆದ್ದರು. ಸೊ ಹಾಗಾಗಿ ಬಿ ಜೆ ಪಿ ಕೂಡ ಸ್ಟ್ರಾಂಗ್ ಆಗಿ ಅಲ್ಲಿ ಫೈಟ್ ಕೊಡುವಂಥ ಒಂದು ಪ್ಲ್ಯಾನನ್ನು ಹಾಕ್ಕೊಂಡಿದೆ. ಜೆ ಡಿ ಎಸ್ನ ಈಗಿನ ಪರಿಸ್ಥಿತಿಯನ್ನು ನೋಡಿದರೆ ಅವರು ಬಿ ಜೆ ಪಿ ಜೊತೆ ಹೋಗ್ತಾರೆ ಅಂತ ಅನಿಸುತ್ತೆ ನನಗೆ? ಬಹುಶಃ ಆಗಲೇ ಹೇಳಿದ್ನಲ್ಲ, ಅವರು ಒಂದು ನೀವು ಹೇಳಿದ ಅವಕಾಶವಾದಿ ರಾಜಕಾರಣ ಅನ್ನೋದು ನೋಡೇ ನೋಡ್ತಾರೆ. ಆ ಸಂದರ್ಭದಲ್ಲಿ ಯಾರು ತಮಗೆ ಮುಖ್ಯಮಂತ್ರಿ ಸೀಟ್ ಕೊಡ್ತಾರೆ ಆ ಕಡೆ ಹೋಗ್ತಾರೆ ಅವರು, ಇದು ಕ್ಲಿಯರ್. ಇದರಲ್ಲೇ ನಿಮಗೆ ಅನುಮಾನ ಬೇಡ. ಅಲ್ಲ, ಇನ್ನು ಎಷ್ಟು ಸರಿ ಮುಖ್ಯಮಂತ್ರಿ ಆಗಬೇಕಂತ ಕುಮಾರಸ್ವಾಮಿ? ಅದರಲ್ಲೇ ಇಲ್ಲ, ನಿಮಗೆ ಅದಕ್ಕೆ ಎಲ್ಲ ಲೆಕ್ಕ ಇಲ್ಲ ಅದಕ್ಕೆ, ಆಯಿತಾ? ಅದಕ್ಕೆ ಲೆಕ್ಕ ಇಲ್ಲ, ನೀವು ಕೌಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಅಧಿಕಾರ ಕೇಂದ್ರಿತ ರಾಜಕಾರಣ ಅಂತ ನಾನು ಹೇಳಿದ್ದು. ನಾಳೆ ಮುಖ್ಯಮಂತ್ರಿ ಸ್ಥಾನ ಯಾರು ಕೊಡ್ತಾರೋ ಅವ್ರ ಜೊತೆ ಹೋಗ್ತಾರೆ ಅವರು. ಯಾಕಂದರೆ ಈ ಹಿಂದೆ ಬಿ ಜೆ ಪಿ ಜೊತೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರು ಅಂತ ತಾನೇ ಹೋಗಿದ್ದವರು. ಹಾಂ, ಅದಕ್ಕೆ ಇವರು ಸವಾಲು ಹಾಕಿದ್ದು, ನಾ ಯಾವುದೇ ಕಾರಣಕ್ಕೂ ಕೂಡ ಬಿ ಜೆ ಪಿ ಜೊತೆ ಹೋಗಲ್ಲ, ಶಪಥ ಮಾಡಲಿ ಅಂತ ಸವಾಲು ಹಾಕಿದ್ರು ಸಿದ್ದರಾಮಯ್ಯನವರು. ಇವರು ಅದಕ್ಕೆ ಏನಂದರು, ಅವ್ರ್ಯಾಕೆ ನನಗೆ ಅವ್ರ್ಯಾರು ನನಗೆ ಕೇಳೋಕ್ಕೆ ಪ್ರಮಾಣ ಮಾಡುವಂತ ಅಂತ ಹೇಳಿದ್ರು. ಪ್ರಮಾಣ ಮಾಡಿದ್ರ ಇಲ್ಲ, ಅವ್ರ್ಯಾರು ನನಗೆ ಕೇಳೋಕ್ಕೆ ಅಂತ ಹೇಳಿದ್ರು. ಅಂದರೆ ಈ ಉತ್ತರಗಳು ಏನನ್ನ ಸೂಚಿಸುತ್ತೆ ಅಂದರೆ, ಮುಂದೆ ಸನ್ನಿವೇಶವನ್ನು ನೋಡಿಕೊಂಡು ನಾವು ತೀರ್ಮಾನ ಮಾಡ್ತೀವಿ ವಿನಃ, ನಾವು ತೀರ್ಮಾನ ಮಾಡುವುದೇ ವಿನಃ, ಯಾವುದೇ ಪೂರ್ವ ನಿರ್ಧಾರಿತ ಘೋಷಣೆಯನ್ನು ನಾವು ಮಾಡೋದಿಲ್ಲ. ಅಂದರೆ ಫೈನಲಿ ಏನು, ಅಧಿಕಾರ ಕೇಂದ್ರಿತ ರಾಜಕಾರಣ ಅದನ್ನೇ ಮಾಡ್ತಿದ್ದಾರೆ. ಆದರೆ ತುಂಬ ದೊಡ್ಡ ಸವಾಲಿದೆ ಆಗಿರಿ ಜೆ ಡಿ ಎಸ್ಗೆ ಈ ಬಾರಿ, ಅಷ್ಟು ಸುಲಭ ಇಲ್ಲ. ಯಾಕಂದರೆ ಬಿ ಜೆ ಪಿ ಡೈರೆಕ್ಟಾಗಿ ಹಳೆ ಮೈಸೂರನ್ನ ಟಾರ್ಗೆಟ್ ಮಾಡ್ತಾ ಇದೆ. ನರೇಂದ್ರ ಮೋದಿಯವರು ಅದೇ ಕಾರಣಕ್ಕಾಗಿ ಮೈಸೂರಿಗೆ ಎಂಟ್ರಿ ಕೊಟ್ಟಿದ್ದು ಮೊನ್ನೆ. ಅಷ್ಟೇ ಅಲ್ಲ, ಹೆಚ್ಚು ಅಲ್ಲಿ ಸಂಘಟನೆಯನ್ನು ಬಲಪಡಿಸಲಿಕ್ಕೆ ನೋಡಿ ಶಕ್ತಿ ಕೇಂದ್ರಗಳಿಗೆ ಒಬ್ಬೊಬ್ಬರು ಸಂಸದರನ್ನು ನಿಯೋಜನೆ ಮಾಡಿದ್ದಾರೆ. ರಾಜ್ಯಸಭಾ ಸದಸ್ಯರಿಗೂ ಕೂಡ ಜವಾಬ್ದಾರಿಯನ್ನು ಕೊಟ್ಟು ಗ್ರಾಮ ಮಟ್ಟದಲ್ಲಿ ಶಕ್ತಿ ಕೇಂದ್ರಗಳ ಹಂತದಲ್ಲಿ ಬೂತ್ ಲೆವೆಲ್ ಅಂತ ಏನು ಹೇಳ್ತೀವಿ ಅಲ್ಲಿ ಈಗಾಗಲೇ ಎನ್ರೋಲ್ ಮಾಡಿಸ್ತಾ ಇದ್ದಾರೆ. ಇದು ಅಂಡರ್ಗ್ರೌಂಡ್ ವರ್ಕ್, ಇದು ಯಾರಿಗೂ ಗೊತ್ತಾಗಲ್ಲ, ಇದು ಆರ್ ಎಸ್ ಎಸ್ ನಿರ್ದೇಶಿತವಾಗಿ ನಡೀತಾ ಇರುತ್ತೆ. ಈಗ ಉದಾಹರಣೆಗೆ ಮಂಡ್ಯ, ಮಂಡ್ಯಗೆ ನಾರಾಯಣ್ ಅಂತ ಒಬ್ಬರು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದಾರಲ್ಲ, ಅವ್ರನ್ನ ಜವಾಬ್ದಾರಿ ಕೊಟ್ಟು ಕಳಿಸಿದ್ದಾರೆ. ಅವರಲ್ಲಿ ಗ್ರಾಮದ ಹಂತದಲ್ಲಿ ಎಲ್ಲವನ್ನು ಕೂಡ ಎನ್ರೋಲ್ ಮಾಡಿಸ್ಬೇಕು. ಅಂದರೆ ಬೇರು ಮಟ್ಟದಲ್ಲಿ ಸಂಘಟನೆಯನ್ನು ಬಲಪಡಿಸುವಂಥ ಕೆಲಸವನ್ನು ಬಿ ಜೆ ಪಿ ಹಳೆ ಮೈಸೂರು ಭಾಗದಲ್ಲಿ ತುಂಬ ಸೀರಿಯಸ್ ಆಗಿ ಮಾಡ್ತಾ ಇದೆ. ಈಗ ಅಂದರೆ ಏನರ್ಥ ಅದ್ರದ್ದು, ಅವರ ಟಾರ್ಗೆಟ್ ಇದೆ ಅಂತ ಅರ್ಥ ಅಲ್ಲಿ. ಈ ದೃಷ್ಟಿಯಿಂದ ನೋಡೋದಾದರೆ ಜೆ ಡಿ ಎಸ್ಗೆ ದೊಡ್ಡ ಸವಾಲಿದೆ. ಈ ಬಾರಿ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಕೂಡ ಹಳೆ ಮೈಸೂರನ್ನ ತುಂಬ ಸೀರಿಯಸ್ ಆಗಿ ಟಾರ್ಗೆಟ್ ಮಾಡ್ತಾರೆ. ಯಾಕಂದರೆ ಇಬ್ರಿಗೂ ಕೂಡ ಅಲ್ಲಿ ರೈವಲ್ರಿ ಇದೆ, ದೇವೇಗೌಡರ ಕುಟುಂಬದ ಜೊತೆ ಜೆ ಡಿ ಎಸ್ ಜೊತೆ ಒಂದು ರೈವಲ್ರಿ ಇದೆ, ಅದು ಓಪನ್ ಆಗಿ ಹೇಳದೇ ಇರ್ಬೋದು, ಅದು ನಡ್ಕೊಂಬಂದಿದೆ. ಆ ಕಾರಣಕ್ಕಾಗಿ ಇಬ್ಬರೂ ಈಗ ಮುಂದಾಳತ್ವವನ್ನು ವಹಿಸುವಂಥ ಪೊಸಿಷನ್ಲಿರೋದ್ರಿಂದ ಜೆ ಡಿ ಎಸ್ಗೆ ಆ ಕಡೆಯೂ ಸವಾಲು, ಈ ಕಡೆ ಬಿ ಜೆ ಪಿಯಿಂದಲೂ ಸವಾಲು. ಹೀಗಾಗಿ ಸಾಕಷ್ಟು ಸವಾಲುಗಳನ್ನ ಜೆ ಡಿ ಎಸ್ ಎದುರಿಸಲೇಬೇಕಾಗುತ್ತೆ. ಬಹುಶಃ ಬಿ ಜೆ ಪಿ ಹಿಂದೆ ಪರ್ಫಾರ್ಮ್ ಮಾಡಿದ್ದು ಬೈ ಎಲೆಕ್ಷನ್ ಮಾಡಿದ ಹಾಗೆ ಆಗದೇ ಇರ್ಬೋದು, ಆದರೆ ವೋಟ್ ಶೇರ್ನ ಜಾಸ್ತಿ ಮಾಡ್ಕೊಳ್ಳುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಗಿರಿ ನೋಡಿ, ಈಗ ಜೆ ಡಿ ಎಸ್ ಒಳಗಡೆ ಕುಟುಂಬ ರಾಜಕಾರಣ ಅನ್ನುವಂಥ ಒಂದು ಆರೋಪ ಇದೆ. ಈಗ ಅವರಲ್ಲೂ ಕೂಡ ಕಲಹ ಆರಂಭ ಆಗಿರುವಂಥದ್ದು. ಕುಮಾರಸ್ವಾಮಿ ಅವರು ತಮ್ಮ ಮಗನ ನಿಖಿಲ್ನೇ ಬೆಳೆಸಬೇಕು ಅನ್ನುವಂಥದ್ದು, ರೇವಣ್ಣ ಅವರು ತಮ್ಮ ಮಗ ಪ್ರಜ್ವಲ್ನೇ ಬೆಳೆಸಬೇಕು ಅನ್ನುವಂಥದ್ದು. ಅವರ ರೇವಣ್ಣ ಅವರು ಇನ್ನೊಬ್ಬ ಮಗ ಕೂಡ ಬಂದರು ಎಮ್ ಎಲ್ ಸಿ ಆದರು. ಸೊ ಈ ರೀತಿಯ ಕುಟುಂಬ ಕಲಹ, ಬಹುತೇಕ ಪ್ರಾದೇಶಿಕ ಪಕ್ಷಗಳು ಈ ರೀತಿಯ ಕುಟುಂಬ ಕಲಹದಿಂದ ಔನ್ನತಿಯ ಅಂಚಿಗೆ ಬಂದಿರೋದನ್ನ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿ, ಮುಲಾಯಂ ಸಿಂಗ್ ಯಾದವ್ನ ನೋಡಿ ನೀವು. ಸೊ ಈ ರೀತಿಯ ಕುಟುಂಬ ರಾಜಕಾರಣಕ್ಕೆ ಈಗ ಕುಮಾರಸ್ವಾಮಿಯವರು ಜನರ ಬಳಿ ಹೋಗಿ ಯಾವ ಇಶ್ಯೂನ ಇಟ್ಕೊಂಡು ನನಗೆ ಮತ ಕೊಡಿ ಅಂತ ಕೇಳ್ತಾರೆ. ಯಾಕೆಂದರೆ ಎರಡನೇ ಬಾರಿ ಅವಕಾಶವನ್ನು ಕೊಟ್ಟರು, ಅವಕಾಶ ಕೊಟ್ಟಾಗ ಅವರು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿಲ್ಲ, ಕಾರ್ಯಕರ್ತರು ಅವ್ರ ವಿರುದ್ಧ ತುಂಬ ಅಸಮಾಧಾನ ವ್ಯಕ್ತಪಡಿಸಿದರು.
ಅದನ್ನು ಕುಮಾರಸ್ವಾಮಿ ಅವರು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಅವರು ನನ್ನ ಸಾಲವನ್ನು, ನನ್ನ ಕಾರ್ಯಕ್ರಮಗಳು, ಪಂಚರತ್ನ ಯೋಜನೆಗಳು ಈ ರೀತಿಯಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಅಂದರೆ ಈ ಹಿಂದೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದಂಥ ಕಾರ್ಯಕ್ರಮಗಳು, ಇನ್ನೊಂದು ಕಡೆ ಮುಂದೆ ನಾನು ಏನೇನು ಮಾಡ್ತೀನಿ ಅನ್ನುವಂಥ ಘೋಷಣೆಗಳು, ಭರವಸೆಗಳು, ಆಶ್ವಾಸನೆಗಳು ಅದ್ರ ಜೊತೆ ಅವರು ಹೋಗ್ತಾ ಇದ್ದಾರೆ. ಆದರೆ ಅವರು ನಂಬಿರೋದು ಬಹುತೇಕ ಒಕ್ಕಲಿಗ ಮತದಾರರನ್ನೇ ನಂಬಿದ್ದಾರೆ. ಹಳೆ ಮೈಸೂರನ್ನೇ ಈಗಲೂ ನಂಬ್ಕೊಂಡಿದ್ದಾರೆ. ಜೊತೆಗೆ ಹಾಸನ ಅವರು ಕೈ ಹಿಡಿಬೋದು ಅನ್ನೋದು ಇದರ ಒಂದು ಕಾನ್ಫಿಡೆನ್ಸ್ ಮೇಲೆ ಅವ್ರು ಮುಂದುವರಿಯೋದು ಹೋಗಿದೆ. ಅದರಲ್ಲೇನು ಅನುಮಾನ ಇಲ್ಲ. ಅದನ್ನು ಬಿಟ್ಟು ಅವರು ಉತ್ತರ ಕರ್ನಾಟಕದಲ್ಲಿ ಭಾಳ ದೊಡ್ಡ ಶೇರ್ ತೆಗೆದುಕೊಳ್ಳೋಂಥ ಅವಕಾಶ ಇದೆಯಾ? ಇಲ್ಲವೇ ಇಲ್ಲ. ಅಲ್ಲೊಬ್ಬರು ಬಂಡೆಪ್ಪ ಕಾಶಂಪುರ್ ಗ್ಯಾರಂಟಿ. ಈ ರೀತಿಯಾಗಿ ಬಿಟ್ಟರೆ ಅವ್ರಿಗೆ ಹೆಚ್ಚು ಅವಕಾಶಗಳು ಬೇರೆ ಕಡೆ ಇಲ್ಲ. ಒಬ್ಬ ಹೊರಟಿನೂ ಬಿಟ್ಟೋದ್ರು, ಅವರು ಕೂಡ ಬಿಟ್ಟೋದ್ರು. ಅದು ಭಾಳ ದೊಡ್ಡ ಹೊಡೆತ. ಇನ್ಫ್ಯಾಕ್ಟ್ ಮಧ್ಯ ಕರ್ನಾಟಕದಲ್ಲಿ ಸಿ ಬಸವರಾಜ್ ಹೊರಟ್ಟಿ ನೀವು ಡೈರೆಕ್ಟ್ ಎಲೆಕ್ಷನ್ ಫೇಸ್ ಮಾಡಿದಾರೋ ಇಲ್ಲೋ ಆ ಪ್ರಶ್ನೆ ಅಲ್ಲ. ಬಟ್ ಅವರಿಗೊಂದು ಹೆಸರಿದೆ, ಅವ್ರ ಶಿಕ್ಷಣ ಸಚಿವರಾಗಿ ಮಾಡಿದಂಥ ಕೆಲಸಗಳಿದೆ, ಅವ್ರ ಬಗ್ಗೆ ಅವ್ರ ಹೆಸರು ಯಾರೇ ಹೇಳಿದ್ರು ಒಂದು ಗೌರವದಿಂದ ನೋಡ್ತಾರೆ. ಸೊ ಅದನ್ನು ಕಳ್ಕೊಂಡದ್ದಿದೆಯಲ್ಲ ಜೆ ಡಿ ಎಸ್ಗೆ ಅವೆಲ್ಲವೂ ಕೂಡ ಹಿನ್ನಡೆಯೇ. ಕೋನ್ ರೆಡ್ಡಿ ಅಂತವರು ಕೂಡ ಇವತ್ತು ಕಾಂಗ್ರೆಸ್ಗೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಸ್ವಲ್ಪ ಓಡಾಡ್ತಾ ಇದ್ದವರು ಏನೇ ಇದ್ರು ಕೂಡ ಚೂರು ಮಧ್ಯ ಕರ್ನಾಟಕದಲ್ಲಿ ಓಡಾಡಿ ಮಾಡಿ ನಮ್ಮ ಪಕ್ಷ ಕುಮಾರಣ್ಣ ಅಂತ ಓಡಾಡ್ತಾ ಇದ್ದವರು ಅವರು ಕೂಡ ಕಾಂಗ್ರೆಸ್ಗೆ ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಜೆ ಡಿ ಎಸ್ಗೆ ಭಾಳ ದೊಡ್ಡ ಸವಾಲುಗಳಿವೆ. ನೀವು ಹೇಳಿದ್ರೆ ರೇವಣ್ಣವ್ರು ಇನ್ನೊಬ್ಬ ಮಗ ಕೂಡ ಎಮ್ ಎಲ್ ಸಿ ಆದರು ಅಂತ. ಈ ಹಿಂದೆ 2018 ಚುನಾವಣೆಯ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕುಟುಂಬದವ್ರು ಎಲ್ಲರೂ ಬರಬಾರ್ದು ಅಂತಲಿ ಒಂದು ಭಾಳ ಖಡಕ್ಕಾಗಿ ಹೇಳಿಕೊಂಡು ದೇವೇಗೌಡರನ್ನು ಕನ್ವಿನ್ಸ್ ಮಾಡಿ ಎಲೆಕ್ಷನ್ಗೆ ಹೋಗಿದ್ದರು. ಅದೇ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣಗೆ ಅವಕಾಶ ಕೂಡ ಸಿಗಲಿಲ್ಲ. ಆದರೆ ಈಗ ನಾನು ಸೂರಜ್ ರೇವಣ್ಣ ವಿಷಯ ಯಾಕೆ ಹೇಳಿಲ್ಲ ಅಂದರೆ ಅದು ಎಮ್ ಎಲ್ ಸಿ ಆಗಿರೋದ್ರಿಂದ ಕೌಂಟಿಗೆ ತೊಗೊಳ್ಳಿಲ್ಲ. ನೀವು ಅದನ್ನು ತಗೊಂಡ್ರೆ 7 ಆಗುತ್ತೆ ಲೆಕ್ಕ. ಅದು ಎಮ್ ಎಲ್ ಸಿ ಆಗಿದ್ದರಿಂದ ಆ ಲೆಕ್ಕಕ್ಕೆ ತೊಗೊಳ್ಳಿಲ್ಲ. ಬಹುಶಃ ಈ ಬಾರಿ ಈ ಹಿಂದೆ ತೆಗೆದುಕೊಂಡಂಥ ಖಡಕ್ ನಿಲುವಿನ ಜೊತೆ ಅವ್ರು ಮುಂದೆ ಹೋಗೋದು ಕಷ್ಟ ಇದೆ ಅನ್ನೋದಕ್ಕಾಗಿ ಹೇಳಬೇಕು. ಬಹುಶಃ 2023 ಚುನಾವಣೆಯಲ್ಲಿ ಜೆ ಡಿ ಎಸ್ ಒಂದು ರೀತಿ ಮ್ಯಾಜಿಕ್ ಮಾಡ್ಬೋದಾ ಅಂದರೆ ನಿರ್ಣಾಯಕ ನಾನೇ. ನೀವು ಎರಡು ರಾಷ್ಟ್ರೀಯ ಪಕ್ಷಗಳು ಏನಾದರೂ ಮಾಡ್ಕೊಳ್ಳಿ, ಅಲ್ಟಿಮೇಟ್ಲಿ ನಿರ್ಣಾಯಕ ನಾನೇ, ಸರ್ಕಾರ ರಚಿಸುವ ನಿರ್ಣಾಯಕ ಸ್ಥಾನದಲ್ಲಿ ನಾನು ಇರ್ತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಇದೆ ಕುಮಾರಸ್ವಾಮಿ ಅವರಿಗಿದೆ. ಅದನ್ನೇ ಹೇಳಿ ಹೇಳಿ ಅವರು ಶಾಸಕರನ್ನು ಉಳಿಸ್ಕೊಳ್ತಾ ಇದ್ದಾರೆ ಪಕ್ಷದಲ್ಲಿ. ನೀವು ಮ್ಯಾಜಿಕ್ ಮಾಡ್ಬೋದಾ ಕೇಳಿದ್ರಿ. ಕುಮಾರಸ್ವಾಮಿ ಅವ್ರಿಗೆ ಕೇಳಿದ್ರೆ ನಾವೇ ಮ್ಯಾಜಿಕ್ ನಂಬರ್ ತಗೊಳ್ಳೋದು ಅಂತಾರೆ ಕುಮಾರಸ್ವಾಮಿ ಅವ್ರಿಗೆ ಕೇಳಿದ್ರೆ ಅಲ್ವಾ. ಬಟ್ ಅವರಿಗೂ ಗೊತ್ತಿದೆ, ಆಂತರಿಕವಾಗಿ ಅವರಿಗೂ ಗೊತ್ತಿರುತ್ತೆ, ದಟ್ಸ್ ಇಂಪಾಸಿಬಲ್ ಅಂತೇಳಿ. ಯಾಕಂದರೆ 2018 ಚುನಾವಣೆಯಲ್ಲಿ ನಾನೇ ಅವ್ರ ಜೊತೆ ಮಾತಾಡಿದಾಗ ನೀವು ಪೆನ್ನು ಹಾಳೆ ತಗೊಳ್ಳಿ, ನಾವು ಒಂದೊಂದೇ ಕ್ಷೇತ್ರಗಳ ಹೆಸರು ಹೇಳ್ತಾ ಹೋಗ್ತೀನಿ, ಏನಿಲ್ಲ ಅಂದರೆ 80 ಕ್ಷೇತ್ರದ ಹೆಸರು ಹೇಳ್ತೀನಿ ನಾನು ಗೆಲ್ಲೋದು ಅಂತ ಹೇಳಿದರು ಅವರು. ಅಂದರೆ ಆ ಲೆವೆಲ್ಲ ಓವರ್ ಕಾನ್ಫಿಡೆನ್ಸ್ ಅವರಲ್ಲಿತ್ತು. ಆದರೆ ರಿಸಲ್ಟ್ ಬಂದಾಗ ಏನಾಯಿತು ಈಗಲೂ ಕೂಡ ಆ ರೀತಿ ಹೇಳ್ಬೋದು. ಆದರೆ ಅವರು ಅಲ್ಟಿಮೇಟ್ ಗುರಿ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಮೆಜಾರಿಟಿ ಬರದೇ ಇದ್ದರೆ ಸಾಕು, ನಾವೇ ಕಿಂಗ್ ಮೇಕರ್, ಆ ಗುರಿಯೊಂದಿಗೆ ಹೋಗ್ತಾ ಇರ್ತಾರೆ. ಅವರು ಒಂದೆರಡು ಸಂದರ್ಭದಲ್ಲಿ ಹೇಳಿದ್ದಾರೆ, ನೀವು ನೆನಪು ಇಟ್ಕೊಂಡಿರ್ಬೋದು. 2008 ಕೂಡ ಬಿ ಜೆ ಪಿ ಫುಲ್ ಮೆಜಾರಿಟಿ ಬಂದಿರಲಿಲ್ಲ, ಆಗಲೂ ನಾವು ಕಾಂಗ್ರೆಸ್ ಒಟ್ಟಾಗಿದ್ದಿದ್ರೆ ಏನಾದ್ರು ಸರ್ಕಾರ ಮಾಡಿಬಿಡೋದಾಗಿತ್ತು, ಈ ಮಾತನ್ನು ಹೇಳಿದರು. ಅಂದರೆ ಅಲ್ಟಿಮೇಟ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಮೆಜಾರಿಟಿ ಬರದೇ ಇದ್ದರೆ ನಾವೇ ಕಿಂಗ್ ಮೇಕರ್, ಬಹುಶಃ ಆ ಗುರಿಯೊಂದಿಗೆ ಹೋಗ್ತಿದ್ದಾರೆ. ಆ ಮೂಲಕ ಶಾಸಕರನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಅದರಲ್ಲಿ ಸಕ್ಸಸ್ ಆಗ್ತಾ ಇದ್ದಾರಾ? ಜಿ ಟಿ ದೇವೇಗೌಡರು ಉಳ್ಕೋತಾರಾ? ಗುಬ್ಬಿ ವಾಸು ವಾಪಸ್ ಬರಲಿಕ್ಕೆ ಸಾಧ್ಯವಾ? ಇಷ್ಟೆಲ್ಲ ಮಾತಾಡಿದ ನಂತರ ಶಿವಲಿಂಗೇಗೌಡರು ಏನು ಮಾಡ್ತಾರೆ? ಎ ಟಿ ರಾಮಸ್ವಾಮಿಯವರು ಭಾಳ ಸೈಲೆಂಟಾಗಿ ಹೆಜ್ಜೆಯನ್ನು ಮುಂದೆ ಇಟ್ಕೊಂಡು ಹೋಗ್ತಾ ಇದ್ದಾರೆ ಅಲ್ವಾ? ಈ ರೀತಿಯಾಗಿರೋದ್ರಿಂದ ಸ್ವಲ್ಪ ಕಷ್ಟ ಇದೆ ಜೆ ಡಿ ಎಸ್ಗೆ. ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಒಂದು ಕಡೆ ಈ ಕಡೆ ಕಾಂಗ್ರೆಸ್ ಸಿದ್ದರಾಮೋತ್ಸವದ ಅಬ್ಬರ, ಈ ಕಡೆ ಅಮಿತ್ ಶಾ ಅವರ ಎಂಟ್ರಿ, ಮೋದಿ ಈಗಾಗಲೇ ಬಂದು ಹೋಗಿರುವಂಥದ್ದು, ಎರಡೂ ರಾಷ್ಟ್ರೀಯ ಪಕ್ಷಗಳು ತುಂಬ ಅಗ್ರೆಸಿವ್ ಮೋಡಲ್ ಮೂವ್ ಆಗ್ತಾ ಇದೆ. ಜೆ ಡಿ ಎಸ್ ಏನಾದರೂ ಒಂದು ಮಾಡಲೇಬೇಕಾಗಿದೆ. ಅವರು ಅದೇ ಕಾರಣಕ್ಕಾಗಿ ಇತ್ತೀಚಿನ ಸಮಾವೇಶಗಳಲ್ಲಿ ಕಣ್ಣೀರ ಧಾರೆ ಹರಿತು. ಅವರು ಏನೇನೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಆದರೆ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಈಗಲೇ ಹೇಳೋದು ಕಷ್ಟ. ಓಕೆ, ಅಂದರೆ ಅಂತಿಮವಾಗಿ ಜೆ ಡಿ ಎಸ್ ಎರಡೂ ರಾಷ್ಟ್ರೀಯ ಪಕ್ಷಗಳ ಒಂದು ಅಬ್ಬರ ಏನಿದೆ, ತನ್ನ ಶಾಸಕರನ್ನು ಉಳಿಸ್ಕೊಳ್ಳುವಂಥದ್ದು ಸದ್ಯಕ್ಕೆ ಅವರು ಮುಂದಿರುವಂಥ ಸವಾಲು, ದೊಡ್ಡ ಸವಾಲು ಡೆಫಿನೆಟ್ಲಿ. ಯಾಕಂದರೆ ಯಾರು ಖಂಡಿತವಾಗಿಯೂ ಗೆಲ್ತಾರೆ ಅನ್ನುವಂಥ ಇದ್ದಂಥ ಶಾಸಕರು, ಗುಬ್ಬಿ ವಾಸು ಆಗಲಿ, ಶಿವಲಿಂಗೇಗೌಡರು ಆಗಲಿ, ಇವರೆಲ್ಲ 100% ಗೆಲ್ಲೋ ಶಾಸಕರು. ನೀವು ಅರಸೀಕೆರೆಯ ಜಾತಿ ರಾಜಕಾರಣದ ಲೆಕ್ಕವನ್ನು ತೆಗೆದುಕೊಂಡು ಬಿಟ್ಟಿರಿ, ನಿಮಗೆ ಆಶ್ಚರ್ಯ ಆಗುತ್ತೆ. ಅಲ್ಲಿ ಲಿಂಗಾಯತ ಸಮುದಾಯದ ಮತದಾರರು ಭಾಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಹಾಗಿದ್ದು ಶಿವಲಿಂಗೇಗೌಡರು ಗೆದ್ದು ಬರ್ತಾ ಇದ್ದಾರೆ. ಸೊ ಅಂಥವ್ರನ್ನ ಕಳ್ಕೊಂಡ್ರೆ ಯಾರು? ಹಾಗಾದರೆ ಹಾಸನದ ಇವರ ಲೆಕ್ಕದಲ್ಲಿ ಒಂದು ಮೈನಸ್ ಆದಂಗೆ ಅಲ್ವಾ ಲೆಕ್ಕ? ಅದನ್ನು ಎಲ್ಲಿ ಇವರು ಮೇಕಪ್ ಮಾಡ್ಕೋತಾರೆ, ಎಲ್ಲ ಅದನ್ನು ಕವರ್ ಮಾಡ್ಕೋತಾರೆ, ಈ ಎಲ್ಲ ಪ್ರಶ್ನೆಗಳಿದೆ. ಜಿ ಟಿ ದೇವೇಗೌಡರು 100% ಗೆಲ್ಲುವಂಥವ್ರು, ಸಿದ್ದರಾಮಯ್ಯನವ್ರನ್ನ ಸೋಲಿಸಿದಂಥವ್ರು ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿಯಲ್ಲಿ. ಯಾರು ಮುಖ್ಯಮಂತ್ರಿ ಆಗಿದ್ದರು ಆ ಮುಖ್ಯಮಂತ್ರಿ ಆದವ್ರನ್ನೇ ಸೋಲಿಸಿದವರು ಜಿ ಟಿ ದೇವೇಗೌಡರು.
ಅವ್ರನ್ನ ಕಳ್ಕೊಂಡ್ರೆ ಇವ್ರಿಗೆ ಯಾರು ಆಲ್ಟರ್ನೇಟಿವ್? ಅಲ್ಲಿ ಪಕ್ಷಕ್ಕೆ ಬಲ ಇದೆ, ಆದರೆ ನಿಮಗೆ ತೋರ್ಸೋಕೊಂದು ಫೇಸ್ ಬೇಕಲ್ಲ. ಈ ರೀತಿಯ ಸವಾಲುಗಳು ಖಂಡಿತವಾಗಿ ಇದೆ. ಥ್ಯಾಂಕ್ ಯು ವೀರೇಂದ್ರ ಅವರೇ ಇಷ್ಟೊತ್ತು ನಮ್ಮ ಜೊತೆ ವಿಶ್ಲೇಷಣೆ ಮಾಡಿದ್ದಕ್ಕೆ. ಇದು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮ. ಇಂಥದ್ದೇ ಮತ್ತೊಂದು ಪೊಲಿಟಿಕಲ್ ಕಂಟೆಂಟೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೀವಿ. ನೋಡ್ತಾ ಇರಿ ಟಿವಿ ವಿಕ್ರಮ. ಧನ್ಯವಾದಗಳು. ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.